ಪೂಜಿಸುವೆ, ನನ್ನನ್ನು ಪೂಜಿಸು, ನಿನಗೆ ಸುಖ ಸುಖ ತೋರಿಸುವೆ. ನೋಡು ನೋಡು, ನಾನಿನ್ನ ಎಂದೆಂದಿಗೂ ಪೂಜಿಸುವುದಿಲ್ಲ. ನನಗೆ ಎಷ್ಟು ಕಷ್ಟ ಬಂದರೂ ನಿನ್ನ ಕಾಲಡೆಯಲ್ಲಿ ಕುಳಿತು ನಾನು ನಿನ್ನಲು ಬೇಡುವುದಿಲ್ಲ. ಎಂದು ನೀನು ಅಪರೂಪದ ಬಿಂದು ಅದಕ್ಕೆ ಮನೆ ಬಾಗಿಲಿಗೆ ಬಂದು ದಿನಾಲು ಸುತ್ತರಿದಿರುವಂತೆ ಒಂದೇ ದಿನವಾದರೂ ನಿನ್ನ ಅನುಭವಿಸದೆ ನಾನು ಬಿಡಲ್ಲ. ಲೇ ವಿಜಯ್, ಅದು ನಿನ್ನ ಮರು ಜನ್ಮದ ಕನಸು. ಈ ಜನ್ಮದಲ್ಲಂತೂ ಸಾಧ್ಯವಿಲ್ಲ. ನೋಡು, ಅಷ್ಟಕ್ಕೂ ಆ ತರದ ಹೆಣ್ಣು ನಾನಲ್ಲ. ನನಗೆ ಅಂದ ಇದೆ ಎಂದು ಅಹಂಕಾರ ನಿನಗೆ. ವಿಜಯ್, ಈ ನಿನ್ನ ಮುದ್ದು ಮುಖದಲ್ಲಿ ಕೋಪ ಎಷ್ಟು ಸುಂದರ. ಹಠ ಮಾಡದೆ ನನಗೆ ನೀಡು ನಿನ್ನ ಚಂದದ ಸುಖ. ಸುಖ ನೀಡೋದಕ್ಕೆ ನಾನೇನೋ ಬೀದಿಯ ಬಸವಿಯಲ್ಲ. ನೋಡು, ಅಷ್ಟಕ್ಕೂ ನಿನ್ನ ಕಾಲಡಲು ಕುಂತು ನೀನು ಹೇಳಿದಕ್ಕೆ ಕೇಳುವ ನಾಯಂತೂ ಅಲ್ವೇ ಅಲ್ಲ. ನೋಡಿ ರೋಜ ಹೂವೆ ಬಯಸಿ ಕರೆದಾಗ ಬರಲೇಬೇಕು. ನನ್ನ ವ್ಯಾಮೋಹವನ್ನು ತೀರಿಸಿಕೊಳ್ಳಬೇಕು. ಹಣದಲ್ಲಿ ನಾನು ಕುಬೇರ, ಶ್ರೀಮಂತ ಪಟ್ಟಣ ಹೊತ್ತುಕೊಂಡು ನಾನು ಮೆರೆಯುತ್ತಿದ್ದೇನೆ. ಕಾಣಬೇಕಂತ ಮನದಲ್ಲಿ ಮಂಚಿಯ ಮಲ್ಲಿಗೆ ಹೂವಾಸಿ ಕಾದಿದ್ದೇನೆ. ನೀಡು ನಿನ್ನ ಸುಖವನ್ನು ಈ ರಸಿಕನಿಗೆ. ನೀನು ಬಯಸಿದ ತಕ್ಷಣ ನಿನ್ನ ಹತ್ರ ಬಂದು ಸುಖ ಅನುಭವಿಸೋದಕ್ಕೆ ನಾನೇನು ಈ ಬೀದಿಯ ಜಾರಿಯಲ್ಲ. ನೋಡು, ಒಳ್ಳೆ ಮಾತಿಂದ ಹೇಳ್ತೇನೆ, ಇಲ್ಲಿಂದ ಹೋದರೆ ಸರಿ, ಇಲ್ಲವಾದರೆ ಭಸ್ಮವಾಗಿ ನಿನ್ನನ್ನು ಸುಟ್ಟಾಕ್ಬೇಕಾಗುತ್ತೆ. ಎಚ್ಚರಿಕೆ. ಸಿಂಧು, ಗುಲಾಬಿ ಹೂವ ಮುಳ್ಳಿನ ಮೇಲೆ ಹರಳಿನಂತೆ ಇಬ್ಬನೇ ಚಿಮ್ಮಿಸಿ ಬಿಡುವುದೇ? ಸಾಗರ ನಡ ನೀರಿನಲ್ಲಿ ಅಲೆ ತೇಲಿದಂತೆ ಮುಳುಗಿ ಹೋಗಿದೆ. ಅದಕ್ಕೆಲ್ಲವೇ ನಿನ್ನ ಅಂದ ಸಲಿಲಂತ ದಿನ ನಿನ್ನ ಮನೆ ಬಾಗಿಲಿಗೆ ಬಂದು ತರಿದಿದ್ದಾರೆ. ಹುಡುಗಿ ಕೋಪಿಸಿಕೊಳ್ಳುವುದು ಸಹಜ, ಮಜಾ ಕೊಡುವುದು ಮಜಾ. ನೋಡಿ ವಿಜಯ್, ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಹೇಗ್ ಮನೆಗ್ ಬಂದಿದ್ಯೋ ಹಾಗೆ ಆಚೆ ಹೋಗು. ಇಲ್ಲವಾದರೆ ಸಿಗುದು ತೋರಣ ಕಟ್ಟಬೇಕಾಗುತ್ತೆ. ಯೋಚಿಸಿ ನೋಡು. ಕೊಂಬಿರಬೇಕಾದ್ರೆ ಈಸ ಬಂದ ಗಂಡಸು ನಾನು. ಮನೆಯಲ್ಲಿ ಒಂಟಿಯಾಗಿ ಸಿಕ್ಕ ಹುಡುಗಿಯನ್ನು ಈ ರೀತಿ ಹಾಳಾಡುವುದು ಸಹಜ. ಅಂತರ ಹತ್ತಿ ಮುದ್ದಾಡುವುದು ಸಹಜ. ಸಿಂಧು, ಈಗ ನಿನ್ನ ಹತ್ತಿ ಮುದ್ದಾಡಲೇಬೇಕು. ಅಲ್ಲ ವಿಜಯ್, 2 ವರ್ಷದಿಂದ ನನ್ನ ಬೆನ್ನು ಹಿಂದೆ ನನ್ನನ್ನು ಕಾಡುತ್ತಿದೆಯಲ್ಲ, ನನ್ನ ಆಸೆಯನ್ನು ತೀರಿಸೆಂದು. ನೋಡು, 5 ವರ್ಷ ಇದೇ ರೀತಿ ಕಾಡಿದರು ನಾನು ಮಾತ್ರ ನಿನ್ನೊಳಗೆ ಸಾಧ್ಯವಿಲ್ಲ. ಸುಮ್ಮನೆ ಆಸೆ ಪಡದೆ ಇಲ್ಲಿಂದ ಹೊರಟೋಗು. ಮಲ್ಲಿಗೆಯ ಮುದ್ದು ಮುಖದ ಚೆಲುವೆ, ಕೈಗೆ ಸಿಕ್ಕ ಹುಡುಗಿಯನ್ನು 20 ವರ್ಷ ಬೇಕೆ, ಅದಕ್ಕೆ 20 ನಿಮಿಷವೇ ಸಾಕು. ಸಿಂಧು,
ಕಳುಹಿಸುವೆ. ಅಪ್ಪಿ ಮುದ್ದಾಡುತ್ತಿದ್ದು ನೋಡು ನೋಡು, ನಿನ್ನ ಹಣದ ಆಸೆಗೋಸ್ಕರ ಶೀಲ ಕಳೆದುಕೊಳ್ಳುವಂಥದ್ದು ಹೆಣ್ಣು ನಾನಲ್ಲ. ಅದರಲ್ಲೂ ಆ ಜಾತಿಗೆ ಸೇರಿದ ಹೆಣ್ಣು ನಾನು ಅಂತೂ ಅಲ್ಲವೇ ಅಲ್ಲ. ಎಲೆ ಜಂಬದ ವಯ್ಯಾರಿ, ತಲೆ ತಗ್ಗಿಸಿ ನಡೆಯುವ ಹೆಣ್ಣಿಗೆ ಗರ್ದಿಯನ್ನು ತೋರಿಸುತ್ತೀಯಾ? ಅಪ್ಪಿ ಜಾಗಲೇ ನಿಂತ್ಕೊಂಡ್ರೆ ಏನ್ ಮಾಡೋಣಪ್ಪ? ಏ, ಈಗ ನೀನು ಸೀತೆಯಲ್ಲ, ಬಹು ಅಲಸಿ ಅಲ್ಲ, ಒಳ್ಳೆ ಅಲ್ಲವೇ ಅಲ್ಲ, ಕೇವಲ ಒಂದು ಹೆಣ್ಣು. ಮಲ್ಲಿಗೆಯಿಂದ ಕಂಗಳಿಸಿರುವ ನೀನು ಈ ಸೌಂದರ್ಯದ ರಂಗು ತುಂಬಿರುವ ಬೆಳಗುವ ನಿನ್ನ ಕೆನ್ನೆಗಳು, ನಿನ್ನ ನಯನಗಳ ಮುದ್ದಾಡುವ ಒಲವಿನ ಮಳೆ ಬಿಲ್ಲಿನಂತೆ ನಿನ್ನ ಹುಬ್ಬುಗಳು, ಆಕಾಶವ ಬೆಳಗಿಸುವ ನಿನ್ನ ನಕ್ಷತ್ರವ ನಿನ್ನ ಮೈಮಾಟ. ಬಾರಲೇ ವಿಜಯ್, ನೋಡು, ಕರೆದ ತಕ್ಷಣ ಬಂದು ತನ್ನ ಸುಖವನ್ನು ನೀಡುವುದು ಹೆಣ್ಣು ಈ ಪ್ರಪಂಚದಲ್ಲಿ ಇರ್ಬೋದು. ಆದರೆ ಆ ತರಹ ಸೇರಿದ ಜಾತಿಯ ಹೆಣ್ಣು ನಾನಲ್ಲ. ಕನ್ನಡದ ಗರ್ತಿಯಾಗಿ ಬಾಳಬೇಕನ್ನೋದೇ ನನ್ನ ಆಸೆ ಆಸೆ. ಹಾಡಂಗೆ ಇರಲ್ಲ, ಹಾಡಂಗೆ ಇರಲ್ಲ ಕಂಟಿನ್ಯೂಸ್. Thank you.